ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡಕ್ಕೆ ಕುಂತೀರಿ ಫಾರ್ಮಾ ಹೆಲ್ತ್ ಕನ್ನಡ ಯೂಟ್ಯೂಬ್ ಚಾನಲ್. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಂದು ಡಿಸೀಸಸ್ ಬಗ್ಗೆ, ಒಂದು ಕಾಯಿಲೆ ಬಗ್ಗೆ ಹೇಳ್ಕೊಡ್ತಾ ಹೋಗ್ತೀನಿ. ಆ ಒಂದು ಡಿಸೀಸಸ್ ಕಾಯಿಲೆನ ಒಂದು ಹೆಸರು ಬಂದ್ಬಿಟ್ಟು ನಿಮಗೆ H3N2 ಅಂತ ಇನ್ಫ್ಲೂಯೆನ್ಸಾ ಎ ವೈರಸ್. ಸೊ ಇವಾಗಲೂ ಗೊತ್ತಿದೆ ಅಂತ ಅನ್ಕೊಂತೀನಿ, ಯಾಕಂದರೆ ಟಿ ವಿಯಲ್ಲಿ ತೋರಿಸಿದ್ದಾರೆ, ಪೇಪರ್ಗಳು ಕೂಡ ಕೊಡ್ತಿದ್ದಾರೆ. ಸೊ ಇದರಿಂದ ಸ್ವಲ್ಪ ದೂರ ಇರಿ, ಸೊ ಇದು ಯಾವುದೇ ರೀತಿ ತೊಂದರೆ ಆಗಲ್ಲ, ಸೊ ಪ್ರಿಕಾಷನ್ ತಗೊಳ್ಳ ಅಂತ ಎಲ್ಲ ಹೇಳ್ತಿದ್ದಾರೆ. ಸೊ ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಒಂದು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದರ ಲಕ್ಷಣಗಳನ್ನು ಅದು ಮತ್ತು ಅದನ್ನು ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಿದೆ. ಈ ಒಂದು ವಿಡಿಯೋನ ಲೈಕ್ ಮಾಡ್ತಾ ವಿಡಿಯೋನ ಶೇರ್ ಮಾಡಿರಿ. ಬನ್ನಿ ಒಂದು ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಈ ಒಂದು H3N2 ವೈರಸ್ನ ಒಂದು ಲಕ್ಷಣಗಳನ್ನು ತಿಳ್ಕೊಳ್ಳೋಕ್ಕಿಂತ ಮುಂಚೆಕ್ಕೆ ಇದರ ಒಂದು ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ. ಸೊ H3N2 ಅಂತಂದ್ರೆ ಏನಂತಂದ್ರೆ, ಸೊ ಇದನ್ನು ಬಂದ್ಬಿಟ್ಟು H3N2 ಅನ್ನೋಂಥದ್ದು ಒಂದು ವೈರಸ್ ಸ್ನೇಹಿತರೆ. ಈ ಒಂದು ವೈರಸ್ ಇನ್ಫ್ಲೂಯೆನ್ಸಾ ಎ ಅಂತ ಕರೀತಾರೆ. ಸೊ ಈ H3 ಬಂದ್ಬಿಟ್ಟು ನಿಮಗೆ ಹಿಮಾಗ್ಲುಟಿನ್ ಅಂತ, ಇದರ ಲಾಂಗ್ ಫಾರ್ಮ್ ಬಂದ್ಬಿಟ್ಟು. N2 ಅಂದರೆ ನ್ಯೂರೋಮೆನಿಡಿಸ್ ಅಂತ. ಸೊ ಇದರ ಫುಲ್ ಲಾಂಗ್ ಫಾರ್ಮ್ ಇದು H3N2 ಶಾರ್ಟ್ ಫಾರ್ಮ್ ಆಗಿ ಅದನ್ನು ಮಾಡಿದ್ದಾರೆ. ಮತ್ತು ಇದೊಂದು ಇವಾಗೇನೋ ಫಸ್ಟ್ ಟೈಮ್ ಬಂದಿದೆ ಅಂತ ಏನಲ್ಲ, ಇದು ಅಂದರೆ ಮೊದಲೇ ಬಂದಿದೆ. ಅಂದರೆ 1968ರಲ್ಲಿ ಇದು ಬಂದಿತ್ತು. ಸೊ ಅವಾಗ ಆರಾಮಾಗಿತ್ತು, ಅವಾಗ ಹೋಗಿತ್ತು, ಮತ್ತು ಇವಾಗ ಬಂತು H3N2 ಅಂತ. ಸೊ ಹಾಗಾದರೆ ಈ ಒಂದು ಲಕ್ಷಣಗಳೇನು ಮತ್ತು ಇದನ್ನು ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಬಾರ್ದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಒಂದು H3N2 ವೈರಸ್ಸಿನ ಒಂದು ಲಕ್ಷಣಗಳನ್ನು ನೋಡಿದವರು. ಸೊ ನಾನು ಹೇಳ್ಕೊಡುವಂಥ ಈ ಒಂದು ಏನಿದೆ ಲಕ್ಷಣಗಳು ಹೇಳ್ತಿದ್ದಾನಿಲ್ಲ, ಇವೆಲ್ಲ ಲಕ್ಷಣಗಳು ಎಲ್ಲರಿಗೂ ಬರ್ಬೇಕಂತೇನಿಲ್ಲ. ಇದರಲ್ಲಿ ಯಾವುದಾದ್ರೂ ಒಂದು ಇತ್ತಂದ್ರೂ ಸಹ ನಿಮಗೆ ಒಂದು ವೈರಸ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಪ್ಪ ಅಂದ್ರೆ ಎಲ್ಲರಿಗೂ ಇರುತ್ತೆ, ಎಲ್ಲರಿಗೂ ಬರದೇ ಇರ್ಬೋದು ಲಕ್ಷಣಗಳು. ಸೊ ಮೊದಲಿಗೆ ಒಂದು ಲಕ್ಷಣ ಬಂದ್ಬಿಟ್ಟು ನಿಮಗೆ ಚಳಿ. ಸೊ ಚಳಿ ಆದಂಗೆ ಆಗುತ್ತೆ. ಸೊ ಇದರ ಒಂದು ಮೊದಲನೇ ಲಕ್ಷಣ. ಆಮೇಲೆ ಕೆಮ್ಮಿರುತ್ತೆ, ಜ್ವರ, ವಾಕರಿಕೆ, ವಾಂತಿ, ಗಂಟಲು ನೋವು, ಅತಿಸಾರ, ಸೀನುವಿಕೆ, ಸ್ರವಿಸುವ ಮೂಗು. ಸೊ ಇಷ್ಟೆಲ್ಲ ಇದರ ಲಕ್ಷಣಗಳು H3N2. ಇವು ಕಾಮನ್ ಆಗಿಲ್ಲ, ನಿಮ್ಮ ಮನಸ್ಸುಗಳು ಕಾಮನ್ ಲಕ್ಷಣಗಳಲ್ಲ. ಇವು ಕೆಮ್ಮು, ನೆಗಡಿ, ಜ್ವರ ಬಂದಾಗ ಇವೆಲ್ಲ ಲಕ್ಷಣಗಳು ಇದ್ದೇ ಇರ್ತವೆ. ಆದರೂ ಸಹ ಕೆಮ್ಮು, ನೆಗಡಿ, ಜ್ವರ ಬಂದಂತೂ ಅದೇ ನಿಮಗೆ H3N2 ಅದೇನು ವೈರಸ್ ಅಂತ ಅನ್ಕೊಳ್ಳಿಕ್ಕೆ ಹೋಗ್ಬೇಡಿ. ಸೊ ನೀವು ಚೆಕ್ ಮಾಡಿ ಸ್ಕ್ರೀನಿಂಗ್ ಮಾಡಿಸಿದಾಗ ಮಾತ್ರ ಅದು ನಿಮಗೆ ವೈರಸ್ಸನ್ನು ಕನ್ಫರ್ಮ್ ಆಗುತ್ತೆ, ಅಲ್ಲಿ ನಿಮಗೆ ಗೊತ್ತಾಗಲ್ಲ. ಮತ್ತು ಏನಾದರೂ ಉಸಿರಾಡೋ ತೊಂದರೆ ಆಯ್ತಂದ್ರೆ, ನಿಮಗೆ ಇದರಲ್ಲಿ ನೋವು ಕಾಣ್ತಾ ಅಂತಂದ್ರೆ, ಮತ್ತು ಏನಾದರೂ ಅಸ್ವಸ್ಥ ಆಗ್ತಾ ಇರ್ತದೆ ನಿಮ್ಮ ಒಂದು ದೇಹದಲ್ಲಿ, ಅದಕ್ಕಾಗಿ ಆ ಒಂದು ಅವಾಗ ಏನು ಮಾಡಿಯಪ್ಪ ಅಂದ್ರೆ ನೀವು ವೈದ್ಯರನ್ನೇ ಏನು ಮಾಡಿಯಪ್ಪ ಅಂದ್ರೆ ಆದಷ್ಟು ಬೇಗ ಭೇಟಿ ಮಾಡಿ. ಇಲ್ಲ ಸ್ವಲ್ಪ ತೊಂದರೆ ಆಗುತ್ತೆ, ಅದಕ್ಕೆ ನೀವು ಆದಷ್ಟು ಬೇಗ ಒಂದು ರೀತಿ ತೊಂದರೆ ಆಗ್ತಾ ಇದ್ದಾರೆ ಭೇಟಿ ಮಾಡಿ ಅಂತ ಹೇಳ್ತಾರೆ. ಮತ್ತು ಇದರ ಒಂದು ಏನೆಲ್ಲ ಮಾಡಬೇಕು ಸ್ನೇಹಿತರೆ, ಏನೆಲ್ಲ ಮಾಡಬಾರ್ದು ಅನ್ನೋದು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲಿಗೆ ಏನೆಲ್ಲ ಮಾಡಬೇಕು ಅನ್ನೋದನ್ನು ನೋಡೋಣ. ಸೊ ಮೊದಲಿಗೆ ಏನೆಲ್ಲ ಮಾಡಬೇಕಪ್ಪ ಅಂತಂದರೆ, ನಿಮ್ಮ ಕೈಗಳನ್ನು ಏನು ಮಾಡಿದ್ದೀವಿ ಸೇಮ್ ಆಗಿ ನೀವು ಕೋವಿಡನ್ನು ಏನು ಪ್ರಿಕಾಷನ್ ತೆಗೆದುಕೊಳ್ತಿರಲ್ಲ, ಅದೇ ರೀತಿ ಇದು ಸಹ ಇರುತ್ತೆ. ಸೊ ನಿಯಮಿತವಾಗಿ ನೀರು ಮತ್ತು ಸಾಬೂನಿನಿಂದ ನಿಮ್ಮ ಕೈಗಳನ್ನು ತೊಳಿಬೇಕು ಅಂತಂದ್ರೆ ಫ್ರೀಕ್ವೆಂಟ್ಲಿ, ಅಂತಂದ್ರೆ ಹಗಲೆಲ್ಲ ನೀವು ಏನು ಮಾಡಿ ಅಂತಂದ್ರೆ ಸಾಬೂನು ಮತ್ತು ನೀರಿನಿಂದ ಕೈ ತೊಳಿಬೇಕು. ಇದು ಮಾಡಬೇಕಾದಂಥ ಕೆಲಸ. ಮತ್ತೊಂದು ಮಾಸ್ಕನ್ನು ಧರಿಸ್ಬೇಕು. ಅಂತಂದರೆ ಇವು ಜಾಸ್ತಿ ಜನ ಅಡ್ಡಾಡ್ತಿದ್ರಲ್ಲ, ಅಂಥ ಒಂದು ಸಂದರ್ಭದಲ್ಲಿ, ಅಂಥ ಒಂದು ಪರಿಸ್ಥಿತಿಯಲ್ಲಿ ನೀವೇನು ಮಾಡಿ ಅಂದರೆ ಮಾಸ್ಕನ್ನು ಧರಿಸ್ಬೇಕಾಗತ್ತೆ. ಮತ್ತು ಯಾವಾಗವಾಗ ನೀವು ಮೂಗು ಮತ್ತು ಬಾಯನ್ನು ಮುಟ್ಟಕ್ಕೆ ಹೋಗ್ಬಿಡ್ದು. ಇವೆಲ್ಲ ಮಾಡ್ಬೇಕು. ನಾನು ಏನು ಹೇಳ್ಕೊಡ್ತಿದ್ದೀನಲ್ಲ, ಸೊ ಇದೆಲ್ಲ ಮಾಡ್ಬೇಕು ನೀವು. ಇಷ್ಟೆಲ್ಲ ಮಾಡಿದ್ರೆ ಆ ವೈರಸ್ ಬರದೇ ಇರೋಂಗೆ ನಾವು ತಡೆಗಟ್ಬೋದು, ಪ್ರೊಟೆಕ್ಷನ್ ತೆಗೆದುಕೊಳ್ಬೋದು. ಮತ್ತು ಕೆಮ್ಮುವಾಗ, ಶೀನುವಾಗ ನಿಮ್ಮ ಮೂಗು ಮತ್ತು ಬಾಯಿಯನ್ನು ಸರಿಯಾಗಿ ಮುಚ್ಚಿಕೊಳ್ಳಿ ಅಂತ. ನಿಮ್ಮಿಂದ ಇನ್ನೊಬ್ಬರಿಗೆ ವೈರಸ್ ಹರಡಕ್ಕೆ ಹೋಗ್ಬಾರ್ದಲ್ಲ. ಅದಕ್ಕಾಗಿ ನೀವೇನು ಮಾಡಿ, ನಿಮ್ಮ ಕೆಮ್ಮು ಇತ್ತಪ್ಪ ಅಂದ್ರೆ, ಸೀನು ಇತ್ತು ಅಂದರೆ ಒಂದು ಕವಸ್ತ್ರದಿಂದ ಮುಚ್ಕೊಳ್ಳಿ. ಮತ್ತು ಯಾವಾಗಲೂ ಏನು ಮಾಡಿ, ನೀರನ್ನು ಜಾಸ್ತಿ ಕುಡಿಬೇಕು ಸ್ನೇಹಿತರೆ. ಈ ಒಂದು ನೀರನ್ನು ಜಾಸ್ತಿ ಕುಡಿತಾ ಇದ್ದರೆ ಸೊ ಹೈಡ್ರೇಟೆಡ್ ಆಗುತ್ತೆ ಬಾಡಿ. ಸೊ ಏನಾಗಿದೆ, ಶಕ್ತಿ ಬರುತ್ತೆ. ಸೊ ಈ ಬಿಸಿಲು ಕಾಲ ಈಗ, ಸೊ ನಿಮ್ಗೆ ಡಿಹೈಡ್ರೇಷನ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ನೀವೇನು ಮಾಡಿ ಅಂತಂದ್ರೆ ಹೈಡ್ರೇಟೆಡ್ ಆಗಿರಿ. ಮತ್ತೊಂದು ಈ ಒಂದು ಜ್ವರ ಮತ್ತು ಪೇನ್ ಕಿಲ್ಲರ್ ಸಂದರ್ಭದಲ್ಲಿ ಪ್ಯಾರಾಸಿಟಮಾಲ್ ತಗೊಳ್ಳೋಣ. ನಿಮ್ಗೆ ಗೊತ್ತಿದೆ ಸರ್, ಡೋಲೋ 650. ಸೊ ಇದು ಯಾರಿಗೆ ಗೊತ್ತಿಲ್ಲ ಹೇಳಿ, ಈ ಡೋಲೋ 650 ಟ್ಯಾಬ್ಲೆಟು ಸೊ ಎಲ್ಲರಿಗೂ ಗೊತ್ತಿತ್ತು. ಇನ್ಕೇಸ್ ನಿಮ್ಗೆ ಏನಾದರೂ ನೋವು ಅನಿಸ್ತಿದ್ದಾರೆ ಬಾಡಿಯಲ್ಲಿ, ಅಥವಾ ಜ್ವರ ಬಂದಿತ್ತಂದ್ರೆ ಅಂಥ ಸಂದರ್ಭದಲ್ಲಿ ಈ ಒಂದು ಟ್ಯಾಬ್ಲೆಟನ್ನು ತೆಗೆದುಕೊಳ್ಳಿ. ಮತ್ತು ಇವಾಗ ಎಲ್ಲ ಏನು ಮಾಡ್ಬೇಕಂತ ಹೇಳಿದ್ದೀನಿ. ಸೊ ಇವಾಗ ಏನು ಮಾಡಬಾರ್ದು ಅಂತ ಹೇಳ್ತಾ ಹೋಗ್ತೀನಿ. ಏನು ಮಾಡಬಾರ್ದಪ್ಪ ಅಂತಂದ್ರೆ, ನೀವು ಸಾರ್ವಜನಿಕ ಪ್ರದೇಶಗಳಲ್ಲಿ ಉಗುಳಬಾರದು. ಸೊ ಇದನ್ನು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ನೀವು ಎಲ್ಲಂದರಲ್ಲೇ ಉಗುಳಕ್ಕೆ ಹೋಗ್ಬಿಡೋದು. ಸೊ ಇದು ಕೂಡ ನಾವು ಮಾಡಬಾರ್ದು.
ಮತ್ತು ಶುಭಾಶಯಗಳನ್ನು ತಿಳಿಸುವುದು, ಅಂದರೆ ಈಗ ಶೇಕ್ ಹ್ಯಾಂಡ್ ಮಾಡ್ತಾರಲ್ಲ, ಸೊ ಅದನ್ನು ಕೂಡ ಮಾಡಬಾರ್ದು. ಮತ್ತು ಯಾವುದೇ ಈ ಒಂದು ಆ್ಯಂಟಿಬಯೋಟಿಕ್ಸ್ಗಳು ಇವನ್ ಡಾಕ್ಟ್ರುಗಳ ಒಂದು ರೆಫರೆನ್ಸ್ ಇಲ್ಲದೆ, ಡಾಕ್ಟ್ರುಗಳ ಸಹಾಯ ಇಲ್ಲದೆ ಇವನ್ನು ತೆಗೆದುಕೊಳ್ಳಬಹುದು, ಡೊಳು ತೆಗೆದುಕೊಳ್ಬೋದು. ಆದರೆ ಈ ಒಂದು ಆ್ಯಂಟಿಬಯೋಟಿಕ್ಸ್ ಪ್ರತಿಜೀವಕಗಳು ಇದನ್ನು ಯಾವುದೇ ರೀತಿ ಸ್ವಯಂ ಔಷಧಿ ಅಂತಾರಲ್ಲ, ಸಂಪರ್ಕಿಸಿದ ಡಾಕ್ಟ್ರ್ ಸಂಪರ್ಕಿಸಿ ಇವನ್ನು ತೆಗೆದುಕೊಳ್ಳಬಾರ್ದು. ಮತ್ತು ಎಲ್ಲಂದ್ರಲ್ಲಿ ಕುಳಿತು ತಿನ್ನಬಾರ್ದು ಒಬ್ಬರೇ, ಅಂದರೆ ಇತರ ಅಂದರೆ ಎಲ್ಲಿ ಬೇಕಾಗಿ ಕೂತು ತಿನ್ನಂಗಿಲ್ಲ. ನೀವು ಪ್ಲೇಸಸ್ ಚೆನ್ನಾಗಿರಬೇಕು, ನೀಟ್ ಇರಬೇಕು ಅಂಥದ್ರಲ್ಲಿ ಕೂತ್ಕೊಂಡು ಊಟ ಮಾಡಿ. ಮತ್ತು ಈ ಮಾಸ್ಕನ್ನು ನೀವು ಏನು ಮಾಡಿ ಸರಿಯಾಗಿ ಹಾಕ್ಕೊಳ್ಬೇಕು, ಮೂಗಿಗೆ ಹಾಕ್ಕೊಳ್ಬೇಕು. ಬಾಯಿಗೆ ಬಿಟ್ಟು ಏನಾಕೈತೆ ಅಂತಂದ್ರೆ ಬಾಯಿಗೂ ಬಿಡ್ತಾರೆ, ಮೂಗಿಗೂ ಬಿಡ್ತಾರೆ, ಕುತ್ತಿಗೆ ಹಾಕೊತಾರೆ. ಸೊ ಈ ರೀತಿಯಾಗಿ ಇವು ಕೆಲವೊಂದಿಷ್ಟು ಹೇಳಿದಾನೆ, ಇವನು ಮಾಡಬಾರ್ದು, ಏನೆಲ್ಲ ಮಾಡ್ಬೇಕು ಅಂತ ಹೇಳಿದಾನೆ, ಏನೆಲ್ಲ ಮಾಡಬಾರ್ದು ಅಂತ ಹೇಳಿದ್ದೀನಿ. ಸೊ ಇದನ್ನು ಈ ರೀತಿ ಫಾಲೋ ಮಾಡ್ತಾ ಹೋದಂಗೆಲ್ಲ ನಿಮಗೆ ಇದು H3N2 ಅನ್ನುವಂಥ ಒಂದು ವೈರಸ್ಸನ್ನು ಏನು ಮಾಡ್ಬೋದು, ನಾವು ತಡೆಗಟ್ಟಬಹುದು. ಓಕೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಸೊ ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ. ಏನಾದ್ರು ಡೌಟ್ಗಳಿದ್ದು ಸಹ, ನಿಮ್ಮ ಪ್ರಶ್ನೆಗಳಿದ್ದು ಸಹ ಕಮೆಂಟ್ ಮಾಡಿ, ಅದಕ್ಕೆ ಆನ್ಸರ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಥ್ಯಾಂಕ್ಸ್ ಫಾರ್ ವಾಚಿಂಗ್. ಸರ್ವೇ ಜನ ಸುಖಿನೋ ಭವಂತು.